Hello students. So today let us start with part 2, that is chromosomal theory of inheritance, so which comes under unit 2, Mendelian genetics and its extension. So it's your paper 5, genetics and evolutionary biology for the 5th semester students. Okay, so what are the topics we'll be covering in today's classes? Here the chromosomal theory of inheritance, this can be studied under inheritance of two genes. So inheritance of one gene adralli ni vidana study madak baradilla, you have to study this under inheritance of two genes. Okay, you are studying the inheritance of the two genes here. So two genes means so four alleles irutte. Then in this chromosomal theory of inheritance, you'll start with observation of D. Veris, Correns and von Cermak. Okay, these are the three persons who have did the experiments, I mean the observations based on this chromosomal theory of inheritance. Next, independent assortment of chromosomes. By studying this independent assortment of chromosome, you'll come to know how the genes will assort. Then you'll see the experimental verification of chromosomal theory of inheritance in Drosophila melanogaster. ಓಕೆ, ಏನು ಕ್ರೋಮೋಸೋಮಲ್ ಥಿಯರಿ ಆಫ್ ಇನ್ಹೆರಿಟೆನ್ಸನ್ನು ತೋರಿಸಿದರೆ ಅದನ್ನು ಎಕ್ಸ್ಪಿರಿಮೆಂಟಲಿ ಪ್ರೂವ್ ಮಾಡಿದರೆ ಡ್ರೋಸೋಫಿಲಾ ಮೆಲನೋಗ್ಯಾಸ್ಟರಲ್ಲಿ. ಸೊ ನಿಮಗೆ ಗೊತ್ತು, ಸೊ ದ ಇನ್ಸೆಕ್ಟ್ಸ್ ವಿಚ್ ಯು ಆರ್ ಸೀಯಿಂಗ್ ಹ್ಯೂರ್ ಇನ್ ದ ಡಯಾಗ್ರಾಮ್ ಆರ್ ದ ಫ್ರೂಟ್ ಫ್ಲೈಸ್, ಆರ್ ದೀಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಡ್ರೋಸೋಫಿಲಾ ಮೆಲನೋಗ್ಯಾಸ್ಟರ್ ಅಂತ ಕರಿತೀವಿ. ಓಕೆ, ಡ್ರೋಸೋಫಿಲಾ ಇಸ್ ದ ಜೀನಸ್ ನೇಮ್, ಮೆಲನೋಗ್ಯಾಸ್ಟರ್ ಇಸ್ ದ ಸ್ಪೀಷೀಸ್ ನೇಮ್. ಹಿಯರ್ ಯು ಕ್ಯಾನ್ ಸಿ ದ ಮೇಲ್ ಆ್ಯಂಡ್ ದ ಫೀಮೇಲ್. ದಿಸ್ ಸಿಂಬಲ್ ಇಸ್ ಯೂಸ್ಡ್ ಫಾರ್ ದ ಇಂಡಿಕೇಶನ್ ಆಫ್ ದ ಮೇಲ್ ಆ್ಯಂಡ್ ದಿಸ್ ಇಸ್ ಯೂಸ್ ಫಾರ್ ದ ಇಂಡಿಕೇಶನ್ ಆಫ್ ದ ಫೀಮೇಲ್. ಹಿಯರ್ ಯು ಕ್ಯಾನ್ ಸಿ ದ ಡಿಫ್ರೆನ್ಸ್ ಬಿಟ್ವೀನ್ ದ ಮೇಲ್ ಆ್ಯಂಡ್ ದ ಫೀಮೇಲ್. ಮೇಲ್ ವಿಲ್ ಬಿ ಸ್ಮಾಲರ್ ಆ್ಯಂಡ್ ಫೀಮೇಲ್ ವಿಲ್ ಬಿ ಬಿಗ್ಗರ್ ಹಿಯರ್, ಆ್ಯಂಡ್ ದೇರ್ ಆರ್ ಮೆನಿ ಅದರ್ ಡಿಫ್ರೆನ್ಸಸ್. ನೆಕ್ಸ್ಟ್, inheritance of two genes in that chromosomal theory of inheritance. Here Mendel published his work. You have studied in the part last chapter, I mean unit 1 alli neevu study madidre what are the laws which has been given by the Mendel and what are the principles which he has given. You studied three laws: law of dominance, law of segregation and law of independent assortment. This Mendel published his work on inheritance of characters in the year 1865. Okay, based on his observation and experiments, or en martha 1865 alli our inheritance of characters bage madiruvanta work na publish martare. But for several reasons what happened is his work remained unrecognized till 1900. What are the reasons? The reason may be like communication was not easy. At that time, communication was not easy. He didn't have any internet, no social media, nothing. Then the concept of the genes or the factors as stable and discrete units was unacceptable. Okay? What he said was, genes anadu athwa factors athwa traits anadu stable agirutte anta heltare, but adu acceptable alla, adu stable agiradilla. Kelavon sari adu adarda location ana change madute. Location anta helidre the place where the genes are present on the chromosome. Okay, idunu kuda change madute. Then the third reason was mathematical approach was new and unacceptable. ಅವರು ಮ್ಯಾಥಮೆಟಿಕಲ್ ಆಗಿ ಎಕ್ಸ್ಪ್ರೆಷನ್ಸನ್ನ ಬೈನಾಮಿಯಲ್ ಎಕ್ಸ್ಪ್ರೆಷನ್ ಅದು ಎಲ್ಲ ನೀವು ನೋಡಿದ್ದ ಕೆಲವೊಂದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ, ಬಟ್ ಅದನ್ನು ಅನ್ಆಕ್ಸೆಪ್ಟೇಬಲ್ ಆಗಿರುತ್ತೆ. ಇಟ್ ಈಸ್ ನಾಟ್ ಆಫ್ ದಿಸ್ ಒನ್, ಆಕ್ಸೆಪ್ಟೇಬಲ್ ಅಲ್ಲ ಅದು. ದೆನ್ ದ ಫೋರ್ತ್ ರೀಸನ್ ವಾಸ್ ಹೀ ಕುಡ್ ನಾಟ್ ಎಕ್ಸ್ಪ್ಲೇನ್ ದ ಕಂಟಿನ್ಯೂಸ್ ವೇರಿಯೇಷನ್ ಸೀನ್ ಇನ್ ದ ನೇಚರ್. ಓಕೆ, ಅವ್ರು ಏನು ಮಾಡ್ತಾರೆ, ವೇರಿಯೇಷನ್ ಆಗುತ್ತೆ. ವಾಟ್ ಇಸ್ ವೇರಿಯೇಷನ್? ಚೇಂಜಸ್ ಅಂತ ಹೇಳ್ತೀವಿ, ಬದಲಾವಣೆ ಆಗೋದು, ಅದನ್ನು ವೇರಿಯೇಷನ್ ಅಂತ ಹೇಳ್ತೀವಿ. ಅವ್ರ ವೆರೈಟೀಸ್ ಸೊ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರುತ್ತೆ. ಸೊ ಯಾವುದೇ ಕೂಡ ಯಾವುದೇ ಒಂದು ವಸ್ತು ಆಗಿರ್ಬೋದು, ಎನಿಥಿಂಗ್ ಫಾರ್ ದಟ್ ಮ್ಯಾಟರ್, ನಥಿಂಗ್ ರಿಮೇನ್ಸ್ ಕಾನ್ಸ್ಟೆಂಟ್. ಚೇಂಜ್ ಇಸ್ ದ ಓನ್ಲಿ ಕಾನ್ಸ್ಟೆಂಟ್. ಓಕೆ, ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ಎಕ್ಸ್ಪ್ಲನೇಷನ್ ಕೊಡೋದಿಲ್ಲ ಅವರು. Then what he next fifth problem is he could not provide physical proof for the existence of the factors. Proof, so that time so laboratories astron sophisticated agilla, there were no facilities, nothing. Ivaga namge yatra facilities ela ide adella illa. Okay, so that time what a Mendel could not provide physical proof for the existence of the factors. ಐತೆ ಅಂತ ಹೇಳ್ತಾರೆ, ಬಟ್ ಎಕ್ಸಿಸ್ಟ್ ಆಗುತ್ತೆ ಅನ್ನೋದು ಫಿಸಿಕಲಿ ಪ್ರೂಫ್ ಅವರು ತೋರಿಸೋದಿಲ್ಲ. ಇಟ್ಸ್ ಪ್ರೆಸೆನ್ಸ್ ಹಿ ಕುಡ್ ನಾಟ್ ಶೋ ಬೈ ದ ಪ್ರಾಕ್ಟಿಕಲ್ ಪ್ರೂಫ್. ಓಕೆ, ದೆನ್
ಆಫ್ಟರ್ ದಿಸ್ ದಿಸ್ ಅಂಡ್ ಆಲ್ ವಾಸ್ ಅ ಪ್ರಾಬ್ಲಮ್ 1865 ಅಲ್ಲಿ ಪಬ್ಲಿಷ್ ಮಾಡ್ತಾರೆ ಬಟ್ ಅದು 1900 ತನಕ ಅನ್ರೆಕಗ್ನೈಸ್ಡ್ ಆಗಿರುತ್ತೆ ಓಕೆ ದೆನ್ ವಾಟ್ ಇಸ್ ದ ನೆಕ್ಸ್ಟ್ ಥಿಂಗ್ ಇಸ್ ದೇರ್ ಆರ್ ತ್ರೀ ಪರ್ಸನ್ಸ್ ಓಕೆ ಹೂ ಆರ್ ಒನ್ ಆಫ್ ದ ಫೇಮಸ್ ಎವಲ್ಯೂಷನ್ ಐ ಕ್ಯಾನ್ ಸೇ ಜೆನೆಟಿಸ್ಟ್ ಆ್ಯಂಡ್ ಎವಲ್ಯೂಷನರಿ ಬಯಾಲಜಿಸ್ಟ್ ಡಿ ವೇರಸ್ ಕಾರನ್ಸ್ ಆ್ಯಂಡ್ ವಾನ್ ಚರ್ಮಾಕ್ ಇವರೇನು ಮಾಡ್ತಾರೆ ಇನ್ ದ ಇಯರ್ 1900 ಸೊ ದೀಸ್ ತ್ರೀ ಪರ್ಸನ್ಸ್ ದೇ ಇಂಡಿಪೆಂಡೆಂಟ್ಲಿ ರೀಡಿಸ್ಕವರ್ಡ್ ದ ಮೆಂಡಲ್ಸ್ ರಿಸಲ್ಟ್ ಮೆಂಡಲ್ ಏನೋ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡಿ ರಿಸರ್ಚನ್ನು ಮಾಡಿ ಏನು ವರ್ಕ್ನ ಮಾಡಿ ಏನು ರಿಸಲ್ಟ್ ಕೊಟ್ಟಿದ್ದಾರೆ ಆ ರಿಸಲ್ಟನ್ನ ಅನಾಲಿಸಿಸ್ ಮಾಡ್ತಾರೆ ಮೂರು ಜನನೂ ಸಪ್ರೇಟಾಗಿ ತೊಗೊಂಡು ಸೊ ದೇ ತ್ರೀ ಪರ್ಸನ್ಸ್ ಟುಕ್ ಇಟ್ ಸಪ್ರೇಟ್ಲಿ ಆ್ಯಂಡ್ ದೆ ಅನಲೈಸ್ಡ್ ದ ರಿಸಲ್ಟ್ಸ್ ವಿಚ್ ಹ್ಯಾಸ್ ಬೀನ್ ಗಿವನ್ ಬೈ ಮೆಂಡಲ್ಸ್ ಇನ್ಹೆರಿಟೆನ್ಸ್ ದೆನ್ ಡ್ಯೂ ಟು ಅಡ್ವಾನ್ಸ್ಮೆಂಟ್ ಇನ್ ದ ಮೈಕ್ರೋಸ್ಕೋಪಿ ವಾಟ್ ಹ್ಯಾಪನ್ಡ್ ಇಸ್ ಮೈಕ್ರೋಸ್ಕೋಪಿ ವಾಸ್ ಅ ಬಿಟ್ ಅಡ್ವಾನ್ಸ್ಡ್ ದಟ್ ಟೈಮ್ ದೆನ್ ವಾಟ್ ಹ್ಯಾಪನ್ ವಾಸ್ ದೇ ವರ್ ಏಬಲ್ ಟು ಅಬ್ಸರ್ವ್ ಸೆಲ್ ಡಿವಿಷನ್ ಅವರು ಸೆಲ್ ಡಿವಿಷನನ್ನು ಅಬ್ಸರ್ವ್ ಮಾಡೋ ಥರ ಮೈಕ್ರೋಸ್ಕೋಪಲ್ಲಿ ಅವರಿಗೆ ಕಾಣಿಸುತ್ತೆ ದೆನ್ ದಿಸ್ ಲೆಡ್ ಟು ದ ಡಿಸ್ಕವರಿ ಆಫ್ ದ ಕ್ರೋಮೋಸೋಮ್ ವೆನ್ ದೇ ಅಬ್ಸರ್ವ್ ದ ಸೆಲ್ ಡಿವಿಷನ್ ಸೆಲ್ ಡಿವೈಡ್ ಆಗ್ತಿರೋದು ಅಬ್ಸರ್ವ್ ಮಾಡಿದಾಗ ಸೊ ಕ್ರೋಮೋಸೋಮ್ ಡಿವಿಷನ್ ಆಗೋದು ಕೂಡ ನೋಡ್ತಾರೆ ಸೆಲ್ ಒಳಗಡೆ ನ್ಯೂಕ್ಲಿಯಸ್ ಇರುತ್ತೆ ನ್ಯೂಕ್ಲಿಯಸ್ ಇಸ್ ಹ್ಯಾವಿಂಗ್ ಅ ಕ್ರೋಮೋಸೋಮ್ ಹೌ ದಟ್ ವಾಟ್ ಈಸ್ ಕ್ರೋಮೋಸೋಮ್ ಅಂತ ಡಿಸ್ಕವರಿ ಮಾಡ್ತಾರೆ ಓಕೆ ದೆನ್ ಫೈನಲಿ ಆಫ್ಟರ್ ಟೂ ಇಯರ್ಸ್ ಇನ್ ದ ಇಯರ್ 1902 ಏನು ಮಾಡ್ತಾರೆ ಕ್ರೋಮೋಸೋಮ್ ಮೂಮೆಂಟ್ ಡ್ಯೂರಿಂಗ್ ದ ಮಿಯೋಸಿಸ್ ಹ್ಯಾಸ್ ಬಿನ್ ವರ್ಕ್ ಔಟ್ ಸೊ ಮಿಯೋಸಿಸಲ್ಲಿ ಯು ನೋ ದೆರ್ ಆರ್ ಟೂ ಟೈಪ್ಸ್ ಆಫ್ ಸೆಲ್ ಡಿವಿಷನ್ ಮೈಟೋಸಿಸ್ ಆ್ಯಂಡ್ ಮಿಯೋಸಿಸ್ ಓಕೆ ಸೊ ಮೈಟೋಸಿಸ್ ಅಕ್ಕರ್ಸ್ ಇನ್ ಕೇಸ್ ಆಫ್ ಸೊಮ್ಯಾಟಿಕ್ ಸೆಲ್ಸ್ ಆರ್ ಆಟೋಸೋಮ್ಸ್ ಆ್ಯಂಡ್ ಮಿಯೋಸಿಸ್ ಅಕ್ಕರ್ಸ್ ಇನ್ ಕೇಸ್ ಆಫ್ ಗ್ಯಾಮ್ಯಾಟಿಕ್ ಸೆಲ್ಸ್ ಆರ್ ಅಲೋಸೋಮ್ಸ್ ಸೆಕ್ಸ್ ಕ್ರೋಮೋಸೋಮ್ಸಲ್ಲಿ ಸೆಕ್ಸ್ ಸೆಲ್ಸಲ್ಲಿ ಆಗುತ್ತೆ ಓಕೆ ದೆನ್ ಇವರೇನು ಮಾಡ್ತಾರೆ ಮಿಯೋಸಿಸಲ್ಲಿ ಕ್ರೋಮೋಸೋಮ್ ಮೂಮೆಂಟ್ ಯಾವ ಥರ ಆಗುತ್ತೆ ಓಕೆ ಹೌ ದ ಕ್ರೋಮೋಸೋಮ್ ವಿಲ್ ಮೂವ್ ಫ್ರಮ್ ಪೇರೆಂಟ್ಸ್ ಟು ದ ಆಫ್ ಸ್ಪ್ರಿಂಗ್ ಯಾವ ಥರ ಸೆಗ್ರಿಗೇಟ್ ಆಗುತ್ತೆ ಅಸಾರ್ಟ್ ಆಗುತ್ತೆ ಪೇರೆಂಟ್ಸಿಂದ ಆಫ್ ಸ್ಪ್ರಿಂಗ್ಸ್ಗೆ ಅನ್ನೋದನ್ನು ಇಲ್ಲಿ ಸ್ಟಡಿ ಮಾಡ್ತಾರೆ 1902 ಅಲ್ಲಿ ಬೇಸ್ಡ್ ಆನ್ ದ ಮೈಕ್ರೋಸ್ಕೋಪಿಕ್ ಸ್ಟಡೀಸ್ ಓಕೆ ಹಿಯರ್ ದ ಸ್ಟಡಿ ವಾಟ್ ದೇ ಹ್ಯಾವ್ ಮೇಡ್ ಇಸ್ ಇದನ್ನು ನೀವು ಡಯಾಗ್ರಾಮ್ಯಾಟಿಕ್ ಇದರಲ್ಲಿ ತೋರಿಸಿದರೆ ಮಿಯೋಸಿಸ್ ಆ್ಯಂಡ್ ಜರ್ಮ್ ಸೆಲ್ ಫಾರ್ಮೇಷನ್ ಇನ್ ಸೆಲ್ ವಿತ್ 4 ಕ್ರೋಮೋಸೋಮ್ ಇಲ್ಲಿ ಒಂದು ಸೆಲ್ ತೊಗೊಂಡಿದ್ದಾರೆ ಅದರಲ್ಲಿ 4 ಕ್ರೋಮೋಸೋಮ್ ಇರೋದು ಓಕೆ ಇದನ್ನು ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ಕೊಟ್ಟಿದ್ದಾರೆ ಓಕೆ ಅಬ್ಸರ್ವ್ ದ ಕ್ರೋಮೋಸೋಮ್ ಸೆಗ್ರಿಗೇಷನ್ ವೆನ್ ಜರ್ಮ್ ಸೆಲ್ಸ್ ಆರ್ ಫಾರ್ಮ್ಡ್ ಇಲ್ಲಿ ಜರ್ಮ್ ಸೆಲ್ಸ್ ಫಾರ್ಮ್ ಆಗಿರೋದು ಓಕೆ ಯು ನೋ ವಾಟ್ ಆರ್ ಜರ್ಮ್ ಸೆಲ್ಸ್ ಓಕೆ ಸೊಮ್ಯಾಟಿಕ್ ಐ ಕ್ಯಾನ್ ಮೇಲ್ಸಲ್ಲಿ ನಿಮಗೆ ಸ್ಪರ್ಮ್ಯಾಟೋಗೋನಿಯಾ ಫೀಮೇಲ್ಸಲ್ಲಿ ಊಗೋನಿಯಲ್ ಸೆಲ್ ಅಂತ ಹೇಳ್ತೀವಿ ಊಸೈಟ್ಸ್ ಅಂತ ಅದು ಓಕೆ ಇಲ್ಲಿ G1 ಫೇಸ್ G1 ಅಂದರೆ ಗ್ಯಾಪ್ ಫೇಸ್ 1 G2 ಅಂದರೆ ಗ್ಯಾಪ್ ಫೇಸ್ 2 ಸೆಲ್ ಡಿವಿಷನಲ್ಲಿ ಅದಾದಮೇಲೆ ಮೈಟೋಸಿಸ್ ಇರುತ್ತೆ ಮಿಯೋಸಿಸ್ ಈ ಥರ ಇರುತ್ತೆ ಸೊ ಇದು ಹಿಯರ್ ಯು ಕ್ಯಾನ್ ಸಿ ದ ಸೆಲ್ ವಿತ್ 4 ಕ್ರೋಮೋಸೋಮ್ ಒನ್ ಇಸ್ ಆರೆಂಜ್ ಕಲರ್ ಒನ್ ಇಸ್ ಯೆಲ್ಲೋ ಕಲರ್ ಒನ್ ಇಸ್ ಗ್ರೀನ್ ಆ್ಯಂಡ್ ಒನ್ ಇಸ್ ರೆಡ್ ಎರಡು ಲಾರ್ಜ್ ಕ್ರೋಮೋಸೋಮ್ಸ್ ನೋಡ್ತೀರಾ ಎರಡು ಸ್ಮಾಲ್ ಕ್ರೋಮೋಸೋಮ್ಸ್ ನೋಡ್ತೀರಾ ದೆನ್ ಹಿಯರ್ ಯು ಕ್ಯಾನ್ ಸಿ ದ ಪೇರಿಂಗ್ ಆಫ್ ದ ಹೊಮೋಲಾಗಸ್ ಕ್ರೋಮೋಸೋಮ್ ಇಲ್ಲಾಗತ್ತೆ ಓಕೆ ದೆನ್ ಮಿಯೋಸಿಸ್ 1 ಅನಾಫೇಸ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ದೇರ್ ಇಸ್ ಪುಲ್ಲಿಂಗ್ ಅ ಪಾರ್ಟ್ ಆಫ್ ದ ಕ್ರೋಮೋಸೋಮ್ ಕ್ರೋಮೋಸೋಮ್ಸು ಮೆಟಾಫೇಸಲ್ಲಿ ಸೆಂಟ್ರಲಲ್ಲೆಲ್ಲ ಬರುತ್ತೆ ಅನಾಫೇಸಲ್ಲಿ ಏನಾಗುತ್ತೆ ಎರಡು ಪೋಲ್ ರೀಜನಲ್ಲಿ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿ ಸ್ಟ್ರೆಚಿಂಗ್ ಆಫ್ ದ ಕ್ರೋಮೋಸೋಮ್ ಟುವರ್ಡ್ಸ್ ದ ಟೂ ಡಿಫ್ರೆಂಟ್ ಪೋಲ್ಸ್ ಓಕೆ ನಾರ್ತ್ ಪೋಲ್ ಆ್ಯಂಡ್ ಸೌತ್ ಪೋಲ್ ಸೆಂಟ್ರಲ್ ಪ್ಲೇಟಲ್ಲಿ ಮೆಟಾಫೇಸ್ ಪ್ಲೇಟಲ್ಲಿ ಇದ್ದಿದ್ದ ಕ್ರೋಮೋಸೋಮ್ಸು ದೇ ಆರ್ ಟ್ರೈಯಿಂಗ್ ಟು ಪುಲ್ ಈಚ್ ಅದರ್ ಆನ್ ದ ಟೂ ಪೋಲ್ಸ್ ಹಿಯರ್ ಓಕೆ ದೆನ್ ಮಿಯೋಸಿಸ್ 2 ಅಲ್ಲಿ ಏನಾಗುತ್ತೆ ಫೈನಲಿ ದರ್ ಇಸ್ ಅ ಡಿವಿಷನ್ ಪುಲ್ ಆಗುತ್ತೆ ಇಲ್ಲಿ ಹೋಮೋಲಾಗಸ್ ಕ್ರೋಮೋಸೋಮ್ ಪೇರು ಡಿವೈಡ್ ಆಗುತ್ತೆ ಹಿಯರ್ ಯು ಕ್ಯಾನ್ ಸಿ ಒನ್ ಆರ್ಮ್ ಇಸ್ ಹಿಯರ್ ಆ್ಯಂಡ್ ಒನ್ ಇಸ್ ಹಿಯರ್ ಈ ಥರ ಪುಲ್ಲಿಂಗ್ ಆಗುತ್ತೆ ಹಿಯರ್ ದಿಸ್ ಇಸ್ 1 ಮಿಯೋಸಿಸ್ 1 ಮಿಯೋಸಿಸ್ 2 ಇಲ್ಲಿ ಸೆಲ್ ಡಿವಿಷನ್ ಆಗುತ್ತೆ ಫೈನಲಿ ಜರ್ಮ್ ಸೆಲ್ಸಲ್ಲಿ ನಿಮಗೆ ಸೊ ಯು ಹ್ಯಾವ್ ದಿಸ್ ಟೈಪ್ ಆಫ್ ಸೆಗ್ರಿಗೇಷನ್ ಓಕೆ ಹಿಯರ್ 1 ಕ್ರೋಮೋಸೋಮ್ ಇಸ್ ಡಿವೈಡೆಡ್ ಇಂಟು ಫೈನಲಿ ಹಿಯರ್ ದಿಸ್ ಈಸ್ ಹ್ಯಾವಿಂಗ್ ಇದರಿಂದ 2 ಬರುತ್ತೆ ಮತ್ತು ಇದರಿಂದ 2 ಬರುತ್ತೆ ಈ ಥರ ನೀವು ಕ್ರೋಮೋಸೋಮ್ ಸೆಗ್ರಿಗೇಷನ್ ಆಗಿರೋದು ನೋಡ್ಬೋದು ಓಕೆ ದೆನ್ ವಾಲ್ಟರ್ ಸರ್ಟನ್ ಆ್ಯಂಡ್ ಥಿಯೋಡರ್ ಬೊವೇರಿ ದೀಸ್ ಟೂ ಪರ್ಸನ್ಸ್ ಎಟ್ ದಟ್ ಓಕೆ ದ ಪೇರಿಂಗ್ ಆ್ಯಂಡ್ ಸಪರೇಷನ್ ಆಫ್ ಅ ಪೇರ್ ಆಫ್ ಕ್ರೋಮೋಸೋಮ್ ಲೀಡ್ ಟು ಸೆಗ್ರಿಗೇಷನ್ ಆಫ್ ಅ ಪೇರ್ ಆಫ್ ಫ್ಯಾಕ್ಟರ್ಸ್ ದೇ ಕ್ಯಾರಿಡ್ ಸೊ ಇವರೇನು ಅಬ್ಸರ್ವ್ ಮಾಡ್ತಾರೆ ಬೇಸ್ಡ್ ಆನ್ ದೇ ಸ್ಟಡೀಸ್ ದೇ ಅಬ್ಸರ್ವ್ ದಟ್ ಪೇರಿಂಗ್ ಮತ್ತು ಸಪ್ರೇಷನ್ ಆಗುತ್ತಲ್ಲ ಕ್ರೋಮೋಸೋಮ್ಸು ಇದರಿಂದ ಏನಾಗುತ್ತೆ ಅಂದರೆ ಸೆಗ್ರಿಗೇಷನ್ ಆಫ್ ದ ಫ್ಯಾಕ್ಟರ್ಸು ಕೂಡ ಆಗುತ್ತೆ
ಇಲ್ಲಿ ಈ ಕ್ರೋಮೋಸೋಮ್ಸ್ ಪೇರಿಂಗ್ ಆಗೋದು ಇಲ್ಲಿ ನೀವು ನೋಡ್ಬೋದು ಪೇರಿಂಗ್ ಆಗುತ್ತೆ ಆ್ಯಂಡ್ ಹ್ಯೂರ್ ಫ್ರಮ್ ದ ಮಿಯೋಸಿಸ್ ಫೇಸ್ ಅನಫೇಸ್ ಒನ್ ಅನಫೇಸ್ ಟೂ ಅಲ್ಲಿ ಏನಾಗುತ್ತೆ ಸೆಗ್ರಿಗೇಷನ್ ಆಗೋದು ಡಿವಿಷನ್ ಆಗಿ ಸೆಲ್ಸಿಗೆ ಈಕ್ವಲ್ ಆಗಿ ಡಿವೈಡ್ ಆಗೋದನ್ನು ನೋಡ್ತೀರಾ ಯಾವಾಗ ನಿಮ್ಮ ಕ್ರೋಮೋಸೋಮ್ಸ್ ಡಿವೈಡ್ ಆಗುತ್ತೆ ಕ್ರೋಮೋಸೋಮ್ಸ್ ಜೊತೆ ಜೊತೆಗೆ ಆ ಕ್ರೋಮೋಸೋಮ್ ಮೇಲೆ ಇರುವಂಥ ಜೀನ್ಸ್ ಅದು ಕೂಡ ಡಿವೈಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ದಿಸ್ ಇಸ್ ವಾಟ್ ಇಸ್ ದ ಅಬ್ಸರ್ವೇಷನ್ ಆಫ್ ವಾಲ್ಟರ್ ಸರ್ಟನ್ ಆ್ಯಂಡ್ ಥಿಯೋಡರ್ ಬೊವೇರಿ ದೇ ಸೆಡ್ ದಟ್ ಪೇರಿಂಗ್ ಆ್ಯಂಡ್ ಸಪರೇಷನ್ ಆಫ್ ಅ ಪೇರ್ ಆಫ್ ಕ್ರೋಮೋಸೋಮ್ಸ್ ದಿಸ್ ಲೀಡ್ ಟು ಸೆಗ್ರಿಗೇಷನ್ ಆಫ್ ಅ ಪೇರ್ ಆಫ್ ಫ್ಯಾಕ್ಟರ್ಸ್ ದೇ ಕ್ಯಾರಿಡ್ ಓಕೆ ಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ಜೀನ್ಸ್ ಆರ್ ಟ್ರೇಟ್ಸ್ ದೆನ್ ದೇ ನೋಟೆಡ್ ದಟ್ ಬಿಹೇವಿಯರ್ ಆಫ್ ದ ಕ್ರೋಮೋಸೋಮ್ ವಾಸ್ ಪ್ಯಾರಲಲ್ ಟು ಅ ಜೀನ್ ಫೈನಲಿ ಏನು ಅಬ್ಸರ್ವ್ ಮಾಡ್ತಾರೆ ಸೊ ಕ್ರೋಮೋಸೋಮ್ ಏನು ಬಿಹೇವಿಯರ್ ತೋರಿಸುತ್ತೆ ಸೇಮ್ ಅದೇ ಬಿಹೇವಿಯರ್ ಜೀನ್ಸು ಕೂಡ ತೋರಿಸುತ್ತೆ ಅಂತ ಇವರು ಇಲ್ಲಿ ಹೇಳ್ತಾರೆ ಆ್ಯಂಡ್ ದೇ ಆರ್ ಯೂಸ್ಡ್ ಆ್ಯಂಡ್ ಯೂಸ್ ಕ್ರೋಮೋಸೋಮ್ ಮೂಮೆಂಟ್ ಟು ಎಕ್ಸ್ಪ್ಲೇನ್ ಮೆಂಡೆಲ್ಸ್ ದೆನ್ ವಾಟ್ ದೇ ಡಿಡ್ ಇಸ್ ಕ್ರೋಮೋಸೋಮ್ ಮೂಮೆಂಟನ್ನು ಯೂಟಿಲೈಸ್ ಮಾಡಿಕೊಂಡು ಮೆಂಡೆಲ್ಸ್ ಲಾನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇವರು ಪ್ರಯತ್ನ ಪಡ್ತಾರೆ ದೆನ್ ದ ಟೂ ಅಲೀಲ್ಸ್ ಆಫ್ ಅ ಜೀನ್ ಪೇರ್ ಆರ್ ಲೊಕೇಟೆಡ್ ಆನ್ ಹೋಮೋಲಾಗಸ್ ಸೈಟ್ಸ್ ಆನ್ ಹೋಮೋಲಾಗಸ್ ಕ್ರೋಮೋಸೋಮ್ ದೆನ್ ವಾಟ್ ದೇ ಸೆಡ್ ವಾಸ್ ಟೂ ಅಲೀಲ್ಸ್ ಆಫ್ ಅ ಜೀನ್ ಪೇರ್ ಸೊ ನಿಮಗೆ ಗೊತ್ತಿರಂಗೆ ಒನ್ ಕ್ಯಾರೆಕ್ಟರ್ ಇಸ್ ಕಂಟ್ರೋಲ್ಡ್ ಬೈ ಅ ಪೇರ್ ಆಫ್ ಜೀನ್ ಕಾಲ್ಡ್ ಆಸ್ ಅಲೀಲ್ ಟೂ ಅಲೀಲ್ಸ್ ಆಫ್ ಅ ಜೀನ್ ಪೇರ್ ಒಂದು ಜೀನ್ದು ಎರಡು ಅಲೀಲು ಅದು ಎಲ್ಲಿರುತ್ತೆ ಅಂತ ಹೇಳಿದ್ರೆ ಹೋಮೋಲಾಗಸ್ ಸೈಟ್ಸಲ್ಲಿರುತ್ತೆ ಹೋಮೋಲಾಗಸ್ ಕ್ರೋಮೋಸೋಮಲ್ಲಿ ಓಕೆ ಸೊ ಹಿಯರ್ ಟು ಶೋ ಯು ಫಾರ್ ಎಕ್ಸಾಂಪಲ್ ದಿಸ್ ಇಸ್ ಒನ್ ಕ್ರೋಮೋಸೋಮ್ ಆ್ಯಂಡ್ ದಿಸ್ ಇಸ್ ಅನದರ್ ಕ್ರೋಮೋಸೋಮ್ ಇಲ್ಲಿ ದೇರ್ ಈಸ್ ಅ ಜೀನ್ ಒಂದು ಜೀನ್ ಈ ಒಂದು ಪೊಸಿಷನಲ್ಲಿದ್ದರೆ ಓಕೆ ಇಲ್ಲೂ ಕೂಡ ಅದೇ ಪೊಸಿಷನಲ್ಲಿರುತ್ತೆ ಇಲ್ಲಿ ಇಲ್ಲಿದ್ದರೆ ಇಲ್ಲೂ ಕೂಡ ಅದೇ ಪೊಸಿಷನಲ್ಲಿರುತ್ತೆ ದಟ್ ಈಸ್ ವಾಟ್ ಐ ಮೀನ್ ಟು ಸೇ ದಟ್ ದ ಟೂ ಅಲೀಲ್ಸ್ ಆಫ್ ಅ ಜೀನ್ ದೇ ಪೇರ್ ಆರ್ ಲೊಕೇಟೆಡ್ ಆನ್ ದ ಹೋಮೋಲಾಗಸ್ ಸೈಟ್ಸ್ ಆನ್ ದ ಹೋಮೋಲಾಗಸ್ ಕ್ರೋಮೋಸೋಮ್ ಓಕೆ ದೆನ್ ಅಲ್ಲಿ ಯು ಕ್ಯಾನ್ ಸಿ ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್ ಆಫ್ ದ ಕ್ರೋಮೋಸೋಮ್ ಯಾವ ಥರ ಆಗುತ್ತೆ ಅಂತ ನೋಡ್ತೀರಾ ಇಲ್ಲಿ ಎರಡು ಪಾಸಿಬಿಲಿಟೀಸನ್ನು ಈ ಒಂದು ಡಯಾಗ್ರಾಮಲ್ಲಿ ತೋರಿಸಿದ್ದಾರೆ ನಿಮಗೆ ಹಿಯರ್ ಒಂದು ಒಂದು ಲಾಂಗ್ ಆರೆಂಜ್ ಆ್ಯಂಡ್ ಶಾರ್ಟ್ ಗ್ರೀನ್ ಕ್ರೋಮೋಸೋಮ್ ಇಲ್ಲಿ ಇದು ಆರೆಂಜ್ ಮತ್ತು ಇದು ಶಾರ್ಟ್ ಗ್ರೀನ್ ಕ್ರೋಮೋಸೋಮ್ ಲಾಂಗ್ ಯೆಲ್ಲೋ ಆ್ಯಂಡ್ ಶಾರ್ಟ್ ರೆಡ್ ಕ್ರೋಮೋಸೋಮ್ ದೀಸ್ ಆರ್ ಪ್ರೆಸೆಂಟ್ ಅಟ್ ದ ಸೇಮ್ ಪೋಲ್ ಮೆಟಾಫೇಸ್ ಪ್ಲೇಟ್ ಇದು ಓಕೆ ಪ್ಲೇಟ್ ಇಲ್ಲಿ ಅರೇಂಜ್ಮೆಂಟ್ ಆಗಿರುತ್ತೆ ಅನಫೇಸ್ ಮಿಯೋಸಿಸ್ ಒನ್ ಆಫ್ ಅನಫೇಸ್ ದೆನ್ ಮಿಯೋಸಿಸ್ ಟೂ ಅಲ್ಲಿ ಆ ಥರ ಅಸಾರ್ಟ್ ಆಗುತ್ತೆ ಕ್ರೋಮೋಸೋಮ್ ಯಾವ ಥರ ಹೊಂದ್ಕೊಂಡು ಅಸಾರ್ಟ್ ಆಗುತ್ತೆ ಅಂತ ಹಿಯರ್ ಯು ಕ್ಯಾನ್ ಸಿ ಹಿಯರ್ ಇಲ್ಲಿ ಒನ್ ಇದೆರಡು ಇರೋದು ಬಿಕಾಸ್ ಆಫ್ ದ ಪುಲ್ಲಿಂಗ್ ಆನ್ ದ ಬೋತ್ ದ ಸೈಡ್ಸ್ ಇಲ್ಲೊಂದು ಹೋಗುತ್ತೆ ಇಲ್ಲೊಂದು ಹೋಗುತ್ತೆ ಓಕೆ ಬ್ರೇಕ್ ಆಗುತ್ತೆ ಸೆಂಟ್ರೋಮಿಯರ್ ರೀಜನಲ್ಲಿ ಬ್ರೇಕ್ ಆಗಿ ಈ ಕಡೆ ಒಂದು ಆರ್ಮ್ ಹೋಗುತ್ತೆ ಇಲ್ಲೊಂದು ಆರ್ಮ್ ಹೋಗುತ್ತೆ ಇದು ಕೂಡ ಇದು ಹಂಗೆ ಆಗುತ್ತೆ ಇಲ್ಲೂ ಕೂಡ ಹಂಗೆ ಆಗುತ್ತೆ ಅನಫೇಸ್ ಟೂ ಅಲ್ಲಿ ಓಕೆ ದೆನ್ ಜರ್ಮ್ ಸೆಲ್ಸಲ್ಲಿ ಯಾವ ಥರ ಅಸಾರ್ಟ್ ಆಗುತ್ತೆ ಹಿಯರ್ ಒನ್ ಕ್ರೋಮೋಸೋಮ್ ಒನ್ ಆರ್ಮ್ ಆಫ್ ಒನ್ ಕ್ರೋಮೋಸೋಮ್ ಓಕೆ ಆ್ಯಂಡ್ ಅನ ಸೊ ದ ಸೇಮ್ ಆರ್ಮ್ ಆಫ್ ದ ಅನದರ್ ಕ್ರೋಮೋಸೋಮ್ ಇದೆರಡು ಕೂಡ ಒಂದು ಜಮ್ ಸೆಲ್ಲಲ್ಲಿ ಬರುತ್ತೆ ಇಲ್ಲಿ ಒಂದರಿಂದ ಎರಡು ಬಂತು ಇಲ್ಲಿ ಇನ್ನೊಂದರಿಂದ ಎರಡು ಜಮ್ ಸೆಲ್ಸ್ ಸೊ ಟೋಟಲಿ ಫೋರ್ ಜಮ್ ಸೆಲ್ಸ್ ಫಾರ್ಮ್ ಆಯಿತು ನೀವು ನೋಡ್ಬೋದು ಕಲರ್ಸನ್ನು ನೋಡಿದ್ರೆ ಯಾವ ಥರ ಈಸಿಯಾಗಿ ವಿತೌಟ್ ಮಿಕ್ಸಿಂಗ್ ವಿತ್ ಈಚ್ ಅದರ್ ಆರ್ ಒಂದಕ್ಕೊಂದು ಟಚ್ ಆಗದೇ ಯಾವ ಥರ ಕ್ರೋಮೋಸೋಮು ಈಸಿಯಾಗಿ ಸೆಗ್ರಿಗೇಟ್ ಆಗ್ತೈತೆ ಅಥವಾ ಅಸಾರ್ಟ್ ಆಗ್ತೈತೆ ಅಂತ ನೀವು ನೋಡ್ಬೋದು ಓಕೆ ಸೆಕೆಂಡ್ ಪಾಸಿಬಿಲಿಟಿ ಇಲ್ಲೇನು ಮಾಡಿದ್ದಾರೆ ಒನ್ ಲಾಂಗ್ ಆರೆಂಜ್ ಕ್ರೋಮೋಸೋಮ್ ಆ್ಯಂಡ್ ಶಾರ್ಟ್ ರೆಡ್ ಕ್ರೋಮೋಸೋಮ್ ದಿ ಆ್ಯಂಡ್ ಅಲಾಂಗ್ ವಿತ್ ದಸ್ ದೆರ್ ಈಸ್ ಒನ್ ಲಾಂಗ್ ಯೆಲ್ಲೋ ಕ್ರೋಮೋಸೋಮ್ ಆ್ಯಂಡ್ ಶಾರ್ಟ್ ಗ್ರೀನ್ ಕ್ರೋಮೋಸೋಮ್ ದೀಸ್ ಆರ್ ಪ್ರೆಸೆಂಟ್ ಎಟ್ ದ ಸೇಮ್ ಪೋಲ್ ಮಿಯೋಸಿಸ್ ಟೂ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಓಕೆ ಯೋರ್ ವಾಟ್ ಹ್ಯಾಪನ್ ಇಲ್ಲಿ ಶಾರ್ಟ್ ಕ್ರೋಮೋಸೋಮ್ಸನ್ನ ಇಂಟರ್ಚೇಂಜ್ ಮಾಡಿದ್ದಾರೆ ಇಲ್ಲಿ ಗ್ರೀನ್ ರೆಡ್ ಇರೋದು ಇಲ್ಲಿ ರೆಡ್ ಗ್ರೀನ್ ಮಾಡಿದ್ದಾರೆ ಸೊ ಅದನ್ನು ಮತ್ತೆ ನೀವು ತೋರಿಸೋದಕ್ಕೋಸ್ಕರ ಓಕೆ ಹೌ ಈಸಿಲಿ ಇದನ್ನು ಒಂದಕ್ಕೊಂದು ಇಂಟರ್ ಚೇಂಜ್ ಆಗದಾಗೆ ವೈಂಡ್ ಅಪ್ ಆಗದೇ ಯಾವ ಥರ ಟಚ್ ವಿತೌಟ್ ಟಚಿಂಗ್ ಆರ್ ವಿತೌಟ್ ಡಿಸ್ಟ್ರಾಕ್ಟಿಂಗ್ ಈಚ್ ಅದರ್ ಹೌ ದ ಕ್ರೋಮೋಸೋಮ್ಸ್ ವಿಲ್ ಈಸಿಲಿ ಡಿವೈಡ್ ಡ್ಯೂರಿಂಗ್ ದ ಸೆಲ್ ಡಿವಿಷನ್ ಅಂತ ಸೆಗ್ರಿಗೇಟ್ ಆಗುತ್ತೆ ದೆನ್ ಹಿಯರ್ ಯು ಕ್ಯಾನ್ ಸಿ ಅಗೇನ್ ಸೇಮ್ ಥಿಂಗ್ ಯು ಹ್ಯಾವ್ ಗಾಟ್ ದೆರ್ ಈಸ್ ನೋ ಮಿಕ್ಸಿಂಗ್ ಇಲ್ಲಿ ರೆಡ್ ರೆಡ್ ಶಾರ್ಟ್ ಕ್ರೋಮೋಸೋಮು ಮತ್ತು ಗ್ರೀನ್ ಗ್ರೀನ್ ಶಾರ್ಟ್ ಕ್ರೋಮೋಸೋಮ್ನ ನೀವು ನೋಡ್ಬೋದು ಓಕೆ ದಿಸ್ ಎಕ್ಸ್ಪ್ಲೇನ್ ಹೌ ದ ಪೇರ್ ಆಫ್ ಅ ಕ್ರೋಮೋಸೋಮ್ ವಿಲ್ ಅಸಾರ್ಟ್ ಇಂಡಿಪೆಂಡೆಂಟ್ಲಿ ಟು ಈಚ್ ಅದರ್ ಇದು ಒಂದು ಕ್ರೋಮೋಸೋಮು ಇದು ಒಂದು ಕ್ರೋಮೋಸೋಮ್ ಯಾವ ಥರ ಇಲ್ಲಿ ನಾಲ್ಕು ಕೂಡ ಒಂದು ಸಪ್ರೇಟ್ ಸಪ್ರೇಟ್ ಆಗಿ ನಾಲ್ಕು ಜಮ್ ಸೆಲ್ಸಲ್ಲಿ ಆ ಥರ ಹೋಗ್ತೈತೆ ಅಂತ ನಾಲ್ಕಲ್ಲ ಎರಡು ಆಗುತ್ತೆ ಓಕೆ ಹೌ ಇಟ್ ಈಸ್ ಗೋಯಿಂಗ್ ಸೊ ದಿಸ್ ವಿಲ್ ಶೋ ಯು ದಟ್ ಕ್ರೋಮೋಸೋಮ್ಸ್ ವಿಲ್ ಸೆಗ್ರಿಗೇಟ್ ಈಸಿಲಿ ಆ್ಯಂಡ್ ಅಸಾರ್ಟ್ ಈಸಿಲಿ ಅಂತ
ಸೊ ಇದ್ರ ಜೊತೆ ಜೊತೆಗೆ ಆ ಕ್ರೋಮೋಸೋಮ್ ಮೇಲೆ ಇರುವಂಥ ಜೀನ್ಸು ಕೂಡ ನಿಮಗೆ ಸೆಗ್ರಿಗೇಟ್ ಆಗುತ್ತೆ. ಓಕೆ, ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್ ಆಫ್ ದ ಕ್ರೋಮೋಸೋಮ್ ಸೇಮ್ ಥಿಂಗ್ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಏನು ಡಯಾಗ್ರಾಮಲ್ಲಿ ಹಾಕಿದ್ದೀನಿ ಅಲ್ಲೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇನ್ನೊಂದು ಸರಿ. ಅನಫೇಸ್ 1 ಅಲ್ಲಿ ಏನಾಗುತ್ತೆ, ಹಿಯರ್ ಯು ಕ್ಯಾನ್ ಸಿ 2 ಕ್ರೋಮೋಸೋಮ್ ಪೇರ್ಸ್ ಕ್ಯಾನ್ ಅಲೈನ್ ಅಟ್ ದ ಮೆಟಾಫೇಸ್ ಪ್ಲೇಟ್. ಓಕೆ, ಇಲ್ಲಿ 4 ಡಿಫ್ರೆಂಟ್ ಕಲರ್ಸ್ನ ಹೇಳಿದ್ದಾರೆ. ಲೆಫ್ಟ್ ಕಾಲಮಲ್ಲಿ ಪಾಸಿಬಿಲಿಟಿ 1 ಇಲ್ಲಿ 2 ಇಲ್ಲಿ ಎರಡು ಆರೆಂಜ್ ಮತ್ತು ಗ್ರೀನ್ ಎರಡು ಸೆಗ್ರಿಗೇಟ್ ಆಗೋದು, ಒಂದೇ ಜೊತೆ ಸೆಗ್ರಿಗೇಟ್ ಆಗುತ್ತೆ. ರೈಟ್ ಕಾಲಮಲ್ಲಿ ಪಾಸಿಬಿಲಿಟಿ 2 ಆರೆಂಜ್ ಕ್ರೋಮೋಸೋಮ್ ಇಸ್ ಸೆಗ್ರಿಗೇಟಿಂಗ್ ವಿತ್ ದಟ್ ಆಫ್ ರೆಡ್ ಕ್ರೋಮೋಸೋಮ್. ಓಕೆ, ಇಲ್ಲಿ ಆರೆಂಜ್ ಗ್ರೀನ್ ಕ್ರೋಮೋಸೋಮ್ ಜೊತೆ ಸೆಗ್ರಿಗೇಟ್ ಆಗುತ್ತೆ, ಇಲ್ಲಿ ಆರೆಂಜು ರೆಡ್ ಕ್ರೋಮೋಸೋಮ್ ಜೊತೆ ಸೆಗ್ರಿಗೇಟ್ ಆಗುತ್ತೆ. ಓಕೆ, ದೆನ್ ಸರ್ಟನ್ ಯುನೈಟೆಡ್ ಫೈನಲಿ ವಾಟ್ ಸರ್ಟನ್ ಡಿಡ್ ಇಸ್ ಹೀ ಯುನೈಟೆಡ್ ದ ಕ್ರೋಮೋಸೋಮಲ್ ಸೆಗ್ರಿಗೇಷನ್ ವಿತ್ ಮೆಂಡಿಲಿಯನ್ ಪ್ರಿನ್ಸಿಪಲ್. ಓಕೆ, ಇದೇನು ಕ್ರೋಮೋಸೋಮಲ್ ಸೆಗ್ರಿಗೇಷನ್ ಐತೆ, ಇದನ್ನು ಮೆಂಡಲ್ಸ್ ಲಾ ಜೊತೆ ಪ್ರಿನ್ಸಿಪಲ್ಸ್ ಜೊತೆ ಮಿಕ್ಸಪ್ ಮಾಡಿ ಫೈನಲಿ ಹೀ ಗೇವ್ ಅ ಥಿಯೋರಿ ಕಾಲ್ಡ್ ಆಸ್ ದ ಕ್ರೋಮೋಸೋಮಲ್ ಥಿಯೋರಿ ಆಫ್ ಇನ್ಹೆರಿಟೆನ್ಸ್ ಅಂತ ಕೊಡ್ತಾರೆ. ಇನ್ಹೆರಿಟೆನ್ಸ್ ಬಗ್ಗೆ ಸ್ಟಡಿ ಮಾಡ್ತಿದ್ದೀವಿ, ಇನ್ಹೆರಿಟೆನ್ಸ್ ಇಸ್ ಲಿಂಕ್ ಟು ದ ಜೀನ್ಸ್ ಬಟ್ ವಿ ಆರ್ ಟೇಕಿಂಗ್ ದ ಹೆಲ್ಪ್ ಆಫ್ ದ ಕ್ರೋಮೋಸೋಮ್. ಓಕೆ, ವಾಟ್ ಈಸ್ ಇನ್ಹೆರಿಟೆನ್ಸ್? ಐ ಸೆಡ್ ಯು ಇಟ್ ಇಸ್ ಪಾಸಿಂಗ್ ಆನ್ ಆಫ್ ದ ಕ್ಯಾರೆಕ್ಟರ್ಸ್ ಫ್ರಮ್ ಒನ್ ಜನರೇಷನ್ ಟು ಅನದರ್ ಜನರೇಷನ್. ದೆನ್ ಅಕಾರ್ಡಿಂಗ್ ಟು ದಿಸ್ ಥಿಯರಿ ಇಟ್ ಸ್ಟೇಟ್ಸ್ ದಟ್ 1902 ಅಲ್ಲಿ ಕೊಡ್ತಾರೆ. ಓಕೆ, ಕ್ರೋಮೋಸೋಮ್ಸ್ ಆರ್ ವೆಹಿಕಲ್ಸ್ ಆಫ್ ಹೆರಿಡಿಟಿ ಅಂತ ಹೇಳ್ತಾರೆ. ಓಕೆ, ಕ್ರೋಮೋಸೋಮ್ಸ್ ವಿಲ್ ಹ್ಯಾವ್ ಡಿ ಎನ್ ಎ ಟು ಟೆಲ್ ಯು ಕ್ರೋಮೋಸೋಮ್ಸ್. ಓಕೆ, ದಿಸ್ ವಿಲ್ ಹ್ಯಾವ್ ಡಿ ಎನ್ ಎ. ಓಕೆ, ಆ್ಯಂಡ್ ಡಿ ಎನ್ ಎ ಅ ಸ್ಟ್ರೆಚ್ ಆಫ್ ಎ ಡಿ ಎನ್ ಎ ದೀಸ್ ಆರ್ ಹ್ಯಾವಿಂಗ್ ಅ ಜೀನ್ಸ್. ಓಕೆ, ಇದ್ರ ಮೇಲೆ ಜೀನ್ಸ್ ಇರುತ್ತೆ. ದೆನ್ ಕ್ರೋಮೋಸೋಮ್ಸ್ ಆರ್ ವೆಹಿಕಲ್ಸ್ ಆಫ್ ಹೆರಿಡಿಟಿ ಅಂದರೆ ಹೆರಿಡಿಟಿನ ಮಾಡೋದಕ್ಕೋಸ್ಕರ, ಅಂದರೆ ಹೆರಿಟಿಸ್ ಹೆರಿಡಿಟಿ ಐ ಸೆಡ್ ಯು ಟ್ರಾನ್ಸ್ಫರ್ ಮಾಡೋದಕ್ಕೆ, ಕ್ಯಾರೆಕ್ಟರ್ಸ್ ವಿಚ್ ಆರ್ ದೇರ್ ಇನ್ ದ ಪೇರೆಂಟ್ಸ್ ಆರ್ ಟ್ರಾನ್ಸ್ಫರ್ ಟು ದ ಆಫ್ ಸ್ಪ್ರಿಂಗ್ಸ್, ಅದಕ್ಕೆ ಇದು ವೆಹಿಕಲ್ ಆಗಿರುತ್ತೆ. ದೆನ್ 2 ಐಡೆಂಟಿಕಲ್ ಕ್ರೋಮೋಸೋಮ್ ಫಾರ್ಮ್ ಅ ಹೋಮೋಲೋಗಸ್ ಪೋರ್, ಪೇರ್ ಆಗುತ್ತೆ. ಇಲ್ಲಿ ಪೇರಿಂಗ್ ಆಗುತ್ತೆ, ಕ್ರೋಮೋಸೋಮ್ಸ್ದು ಸಿಮಿಲರ್ ಇರೋದು ಪೇರ್ ಆಗುತ್ತೆ. ಯುನೋ ದೇರ್ ಆರ್ ಟೋಟಲಿ 46 ಕ್ರೋಮೋಸೋಮ್ಸ್, ದಿಸ್ ಇಸ್ 2N ನಂಬರ್, ಆ್ಯಂಡ್ 23 ಕ್ರೋಮೋಸೋಮ್ ಬಂದು ನಿಮಗೆ ಹ್ಯಾಪ್ಲಾಯ್ಡ್ ನಂಬರ್ ಇರುತ್ತೆ. ಓಕೆ, 23 ಪೇರ್ಸ್ ಇರುತ್ತೆ, ಇದು 23 ಕ್ರೋಮೋಸೋಮ್ಸ್. ಕ್ರೋಮೋಸೋಮ್ ನಂಬರ್ 1 ಬಂದು ಒಂದು ಪೇರು, ಕ್ರೋಮೋಸೋಮ್ ನಂಬರ್ 2 ಇನ್ನೊಂದು ಪೇರು, ಕ್ರೋಮೋಸೋಮ್ ನಂಬರ್ 3 ಬಂದು ಇನ್ನೊಂದು ಪೇರು, ಈ ಥರ ನಿಮಗೆ 23 ಕ್ರೋಮೋಸೋಮ್ಸ್ ತನಕ ಇರುತ್ತೆ. ಓಕೆ, ದೆನ್ ಹೋಮೋಲೋಗಸ್ ಪೇರ್ ದೇ ಸೆಗ್ರಿಗೇಟ್ ಡ್ಯೂರಿಂಗ್ ಗ್ಯಾಮೆಟ್ ಫಾರ್ಮೇಷನ್. ಹೋಮೋಲೋಗಸ್ ಕ್ರೋಮೋಸೋಮ್ ಪೇರ್ ಏನಿರುತ್ತೆ ಅದು ಗ್ಯಾಮೆಟ್ ಫಾರ್ಮೇಷನ್ ಆಗುವಾಗ ಸೆಗ್ರಿಗೇಟ್ ಆಗುತ್ತೆ. ಸೆಗ್ರಿಗೇಷನ್ ನಾನು ಡಯಾಗ್ರಾಮಲ್ಲಿ ಇನ್ ಡೀಟೇಲ್ ಆಗಿ ನಿಮಗೆ ತೋರಿಸಿದ್ದೀನಿ. ಓಕೆ, ದೆನ್ ವಾಟ್ ಹ್ಯಾಪನ್ಸ್? ಇಂಡಿಪೆಂಡೆಂಟ್ ಪೇರ್ಸ್ ಸೆಗ್ರಿಗೇಟ್ ಇಂಡಿಪೆಂಡೆಂಟ್ಲಿ ಆಫ್ ಈಚ್ ಅದರ್. ಒಂದು ಪೇರು ಇನ್ನೊಂದು ಪೇರಿಗೆ ಏನು ಡ್ಯಾಮೇಜ್ ಮಾಡ್ದಂಗೆ ಇಂಡಿಪೆಂಡೆಂಟ್ ಆಗಿ ಸೆಗ್ರಿಗೇಟ್ ಆಗುತ್ತೆ ಅಂತ ಹೇಳ್ತೀಸ್. ಇಸ್ ಅಬೌಟ್ ದ ಕ್ರೋಮೋಸೋಮಲ್ ಥಿಯರಿ ಆಫ್ ಇನ್ಹೆರಿಟೆನ್ಸ್. ದ ಸೇಮ್ಸ್ ಹೋಲ್ಡ್ಸ್ ಗುಡ್ ಫಾರ್ ದ ಜೀನ್ಸ್ ಆಲ್ಸೋ. ಇಲ್ಲಿ ಕ್ರೋಮೋಸೋಮ್ ಬಗ್ಗೆ ಏನೇನು ಹೇಳ್ತಿದ್ದಾರೆ ಅದೇ ಸೇಮ್ ಪಾಯಿಂಟ್ಸ್ನ ನೀವು ಜೀನ್ಸ್ ಬಗ್ಗೆ ಹೇಳ್ಬೋದು. ದೆನ್ ಎಕ್ಸ್ಪೆರಿಮೆಂಟಲ್ ವೆರಿಫಿಕೇಷನ್ ಆಫ್ ಕ್ರೋಮೋಸೋಮ್ ಥಿಯೋರಿ ಆಫ್ ಇನ್ಹೆರಿಟೆನ್ಸ್ ಇನ್ ಡ್ರಾಸೋಫಿಲಾ ಮೆಲನೋಗ್ಯಾಸ್ಟರ್. ಡ್ರಾಸೋಫಿಲಾ ತಗೋತಾರೆ, ಅದರಿಂದ ಅದರದ್ದು ಕ್ರೋಮೋಸೋಮ್ಸು ಯಾವ ಥರ ಇನ್ಹೆರಿಟ್ ಆಗುತ್ತೆ, ಸೆಗ್ರಿಗೇಟ್ ಆಗುತ್ತೆ, ಅಸಾರ್ಟ್ ಆಗುತ್ತೆ ಅನ್ನೋದು ಸ್ಟಡಿ ಮಾಡಿ ಎಕ್ಸ್ಪೆರಿಮೆಂಟಲ್ ಪ್ರೂಫ್ ಕೊಡ್ತಾರೆ ಕ್ರೋಮೋಸೋಮಲ್ ಥಿಯೋರಿ ಆಫ್ ಇನ್ಹೆರಿಟೆನ್ಸಿಗೆ. ಓಕೆ, ದಿಸ್ ವಾಸ್ ಗಿವನ್ ಬೈ ಥಾಮಸ್ ಹಂಟ್ ಮಾರ್ಗನ್. ಓಕೆ, ಈ ಪ್ರೂವ್ ದ್ಯಾಟ್ ಕ್ರೋಮೋಸೋಮಲ್ ಥಿಯೋರಿ ಆಫ್ ಇನ್ಹೆರಿಟೆನ್ಸ್ ಯೂಸಿಂಗ್ ಡ್ರೋಸೋಫಿಲಾ ಮೆಲನೋಗ್ಯಾಸ್ಟರ್ ಆರ್ ಫ್ರೂಟ್ ಫ್ಲೈಸ್. ಕಾಮನ್ ಆಗಿ ಇದನ್ನು ಫ್ರೂಟ್ ಫ್ಲೈಸ್ ಅಂತ ಕರಿತೀವಿ. ಓಕೆ, ಸೊ ಫ್ರೂಟ್ಸ್ ಮೇಲೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಇರುತ್ತೆ ನೋಡಿ. ಸೊ ಯೂಶ್ವಲಿ ನಿಮಗೆ ಸೊ ವೆನ್ ಫೇರ್ ವೆರ್ ಯು ಹ್ಯಾವ್ ಅ ಫ್ರೂಟ್ ಸ್ಟಾಲ್ ಯು ವಿಲ್ ಸಿ ದ್ಯಾಟ್ ಡ್ರೋಸೋಫಿಲಾ. ಓಕೆ, ಕಣ್ಣು ಮುಂದೆ ಎಲ್ಲ ಬರ್ತಿರೋ ದಟ್ ಈಸ್ ಕಾಲ್ಡ್ ಅಸ್ ಡ್ರೋಸೋಫಿಲಾ. ಓಕೆ, ದೆನ್ ಇಟ್ ಈಸ್ ದ ಸ್ಯೂಟಬಲ್ ಮೆಟೀರಿಯಲ್ ಫಾರ್ ಜೆನೆಟಿಕ್ ಸ್ಟಡೀಸ್ ಬಿಕಾಸ್ ಡ್ರೋಸೋಫಿಲಾನ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ ಜೆನೆಟಿಕ್ ಸ್ಟಡೀಸಿಗೆ. ಯಾಕೆ ಅಂತ ಹೇಳಿದ್ರೆ ದೇರ್ ಆರ್ 6 ರೀಸನ್ಸ್ ಫಾರ್ ದ್ಯಾಟ್. ಫಸ್ಟ್ ಇಸ್ ಇದು ದೇ ಕ್ಯಾನ್ ಗ್ರೋ ಆನ್ ಸಿಂಪಲ್ ಸಿಂಥೆಟಿಕ್ ಮೀಡಿಯಾ. ಲ್ಯಾಬಲ್ಲಿ ನೀವು ಈಸಿಯಾಗಿ ನೀವು ಸಿಂಥೆಟಿಕ್ ಆರ್ಟಿಫಿಷಿಯಲ್ ಮೀಡಿಯಾನ ಪ್ರಿಪೇರ್ ಮಾಡಿ ಅದನ್ನು ಗ್ರೋ ಮಾಡ್ಬೋದು. ಜನ್ರೇಷನ್ ಟೈಮ್ ತುಂಬ ಕಡಿಮೆ ಇರುತ್ತೆ, 12 to 14 ಡೇಸ್ ಇರುತ್ತೆ. ಸೊ ಬ್ರೀಡಿಂಗ್ ಈಸಿಯಾಗಿ ಆಗುತ್ತೆ, ಮತ್ತು ಥ್ರೂಔಟ್ ದ ಇಯರ್ ಇಟ್ ವಿಲ್ ಟೇಕ್ಸ್ ಪ್ಲೇಸ್. ಮತ್ತು ಹಂಡ್ರೆಡ್ಸ್ ಆಫ್ ಪ್ರೋಜಿನೀಸ್ ಆರ್ ಫಾರ್ಮ್ಡ್. ದೆನ್ ಮೇಲ್ ಆ್ಯಂಡ್ ಫೀಮೇಲ್ ಫ್ಲೈಸ್ ಆರ್ ಈಸಿಲಿ ಡಿಸ್ಟಿಂಗ್ವಿಷಬಲ್. ಮೇಲ್ ಸ್ಮಾಲರ್ ಇರುತ್ತೆ, ಫೀಮೇಲ್ ದೊಡ್ಡದಿರುತ್ತೆ. ಇಟ್ ಹ್ಯಾಸ್ ಮೆನಿ ಟೈಪ್ಸ್ ಆಫ್ ಹೆರಿಡಿಟರಿ ವೇರಿಯೇಷನ್ಸ್ ದಟ್ ಕ್ಯಾನ್ ಬಿ ಸೀನ್ ವಿತ್ ಲೋ ಪವರ್ ಮೈಕ್ರೋಸ್ಕೋಪ್ಸ್. ಈಸಿಯಾಗಿ ಲೋ ಪವರ್ ಮೈಕ್ರೋಸ್ಕೋಪಲ್ಲಿ ನೀವು ಹೆರಿಡಿಟರಿ ವೇರಿಯೇಷನ್ಸ್ನ ನೋಡ್ಬೋದು. ಯು ಕ್ಯಾನ್ ಸಿ ಹ್ಯೂರ್ ಇನ್ ದ ಡಯಾಗ್ರಾಮ್. ಓಕೆ,
ದಿಸ್ ಇಸ್ ದ ಮೇಲ್ ಆ್ಯಂಡ್ ದಿಸ್ ಇಸ್ ದ ಫೀಮೇಲ್. ಫೀಮೇಲ್ ಲಾರ್ಜ್ ಇರೋದು ನೋಡ್ಬೋದು. ಇಲ್ಲಿ ಅಬ್ಡಾಮಿನಲ್ ಸೆಗ್ಮೆಂಟ್ಸು ಲಾಸ್ಟಲ್ಲಿ ಸೊ ಟು ಇಲ್ಲಿ ಡಾರ್ಕ್ ಬ್ಯಾಂಡ್ ಇರೋದು ನೀವು ನೋಡ್ಬೋದು. ಹಿಂಗೆ ಹಿಯರ್ ಯು ಹ್ಯಾವ್ 1, 2, 3, 4, 5 ಅಬ್ಡಾಮಿನಲ್ ಸೆಗ್ಮೆಂಟ್ಸ್ ಇರುತ್ತೆ. ಇಲ್ಲಿ 1, 2, 3 ಲಾಸ್ಟ್ 2 ಅಬ್ಡಾಮಿನಲ್ ಸೆಗ್ಮೆಂಟ್ಸ್ ಫ್ಯೂಸ್ ಆಗಿ ಬ್ಲ್ಯಾಕ್ ಕಲರ್ ಇರುತ್ತೆ. ಆ್ಯಂಡ್ ಇಟ್ ಇಸ್ ಶಾರ್ಟ್ ಆ್ಯಂಡ್ ದಿಸ್ ಇಸ್ ಲಾಂಗ್. ಓಕೆ, ಸೊ this is about the chromosomal theory of inheritance. So let me tell you once again what and all we have studied in today's class. We have started with the chromosomal theory of inheritance. In that, so I said you the basic 1865 alli publish martare, then 1900 tanka it was remained unrecognized because of all these reasons. Then the observations were made by D. Veris Korens and von Schirmack. Then they discovered the chromosome cell division and how the movement of the chromosomes takes place in the meiosis anta. Then they showed this movement in meiosis and germ cell formation in the chromosome. Then Walter Sutton and Theodore Boveri, okay, they said that chromosome movement, they used the chromosome movement to explain the Mendel's law. Okay, and they gave this two possibilities for segregation and assortment of the chromosome. Then finally you can see the independent assortment here, yatara how the chromosome without disturbing each other or independent with each other, how they'll segregate and assort. Okay, and finally Sutton united chromosomal segregation with that of Mendelian principles, and he gave the chromosomal theory of inheritance in the year 1902. According to this, chromosomes are vehicles of heredity. Two identical chromosomes form a homologous pair. Homologous pair, they segregate during gamete formation, and independent pair segregate independently of each other. Then for the same theory, for these four things, the experimental verification was did on Drosophila melanogaster. Okay, so with this I'll stop today's class. So thank you everyone for watching.